ಸದ್ಯ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ, ಸಿಎಂ ಹುದ್ದೆ ಖಾಲಿ ಇಲ್ಲ ಎನ್ನುವಾಗ ಚರ್ಚೆ ಅನವಶ್ಯಕ. ಬಿಸಿಎಂ ಬಗ್ಗೆಯೂ ಹೈಕಮಾಂಡ್ ತೀರ್ಮಾನ ಮಾಡಿತು. ಬೆಳಗಾವಿಯಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಶಾಸಕರ ಅಭಿಪ್ರಾಯದ ಮೇಲೆ ಸಿಎಂ ರನ್ನ ನೇಮಕ ಮಾಡೋ ಕೆಲಸ ಆಗುತ್ತೆ. ಹೈಕಮಾಂಡ್ ಏನೇನ್ ಚರ್ಚೆ ಮಾಡಿದ್ದು ಬಹಿರಂಗ ಪಡಿಸೋದಕ್ಕೆ ಆಗೋದಿಲ್ಲ. ಬಿಸಿಎಂ ಸಿಎಂ ವಿಚಾರದಲ್ಲಿ ಹೈಕಮಾಂಡ್ ಮುಂದೆ ಚರ್ಚೆ ಮಾಡುವಂಗಿಲ್ಲ ಅಂತ ಹೇಳಿದೆ. ಬೆಳಗಾವಿಯಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಅವರ ಸ್ಟೇಟ್ಮೆಂಟ್ ಇದು. ಪಕ್ಷದ ಹೈಕಮಾಂಡು ವೀಕ್ಷಕರನ್ನು ಕಳಿಸಿ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದಾರೆ. ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡಿ ಶಾಸಕಾಂಗದ ಪಕ್ಷದ ನಾಯಕರಾಗಿ ಸಿದ್ದರಾಮಯ್ಯನವರು ಹೆಚ್ಚು ಶಾಸಕರ ಬೆಂಬಲದಿಂದ ನಾಯಕರಾಗಿ ಆಯ್ಕೆ ಆಗಿದ್ದಾರೆ. ಅವರು ಶಾಸಕಾಂಗದ ಪಕ್ಷದ ನಾಯಕದಲ್ಲಿ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಅವರ ಅಭಿಪ್ರಾಯದ ಮೇರೆಗೆ ಹೈಕಮಾಂಡು ತೀರ್ಮಾನ ಮಾಡಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಅದು ಮುಖ್ಯಮಂತ್ರಿ ಆದಮೇಲೆ ಈಗ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ವಲ್ಲ, ಇದು ಕಾಂಗ್ರೆಸ್ ಪಾರ್ಟಿ ಅಬ್ಸರ್ವರ್ ಕಳಿಸಿ ಶಾಸಕರ ಅಭಿಪ್ರಾಯ ಕಳಿಸಿ ಅದು ಸಂಪ್ರದಾಯ, ಇಟ್ಸ್ ಎ ಪ್ರಾಕ್ಟೀಸ್ ಇನ್ ಎ ಪೊಲಿಟಿಕಲ್ ಪಾರ್ಟಿ. ಅದನ್ನು ಮಾಡಿ ಅವರು ಅಭಿಪ್ರಾಯನ ಸಂಗ್ರಹ ಮಾಡಿ ಯಾವ ಶಾಸಕರು ಏನು ಅಭಿಪ್ರಾಯ ಹೇಳಿದ್ರೆ ಅಂತ ಇಂಡಿವಿಜುವಲಾಗಿ ಕೇಳಿದ್ರು ನಮ್ಮನ್ನೆಲ್ಲ, ಶೀಟಲ್ಲಿ ಬರೆಸ್ಕೊಂಡಿದ್ದಾರೆ ಎಲ್ಲ 130 ಶಾಸಕರು. ಸೊ ಅದಮೇಲೆ ಶಾಸಕಾಂಗ ಪಕ್ಷ ಆಯ್ಕೆ ಮಾಡಿದೆಯಲ್ವಾ ನಾಯಕನ್ನ, ಅವರು ಶಾಸಕ ಅಭಿಪ್ರಾಯದ ಆಧಾರದ ಮೇಲೆ ಹೈಕಮಾಂಡ್ ಮುಖ್ಯಮಂತ್ರಿ ಮಾಡಿದಾರಲ್ಲ. ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ದಿದ ಮೇಲೆ ಮುಖ್ಯಮಂತ್ರಿ ಹುದ್ದೆ ಚರ್ಚೆ ಮಾಡೋದು ಅವಶ್ಯಕತೆ ಏನಿದೆ? ಸಿಎಂ ನೇಮಕಾತಿ ಸಂದರ್ಭದಲ್ಲಿ ಏನಾದರೂ ಒಪ್ಪಂದ ಆಗಿರುತ್ತೆ ಸರ್? ಏನಂದ್ರೆ ಇಷ್ಟು ವರ್ಷ ಸಿದ್ದರಾಮಯ್ಯವರು ಇನ್ನೊಂದು ಭಾಗ ಇವರು ಏನಾದರೂ ಆ ರೀತಿ ಏನಾದರೂ ಚರ್ಚೆ ಆಗಿತ್ತಾ ಪಕ್ಷದ ಒಳಗಡೆ? ಈ ವಿಷಯಗಳು ಇಲ್ಲಿ ನಾವೆಲ್ಲ ಚರ್ಚೆ ಮಾಡೋ ವಿಷಯಗಳಲ್ಲ, ಅದು ಪಕ್ಷದ ಹೈಕಮಾಂಡಿನ ವ್ಯಾಪ್ತಿಗೆ ಬರೋ ವಿಷಯ. ಅದು ನನ್ನ ವಿಷಯ ಆಗಲಿ ಇನ್ನೊಬ್ಬರ ವಿಷಯ ಆಗಲಿ ಅಲ್ವೇ ಅಲ್ಲ, ಇಟ್ಸ್ ನಾಟ್ ಅವರ್ ಸಬ್ಜೆಕ್ಟ್ ಅಟ್ ಆಲ್. ಹೈಕಮಾಂಡ್ ನಾವು ಚೀಫ್ ಮಿನಿಸ್ಟರ್ ಹುದ್ದೆ ಖಾಲಿ ಇಲ್ವೇ ಇಲ್ವಲ್ಲ. ಬಟ್ ಸ್ವಾಮೀಜಿಗಳು ಭಾಳ ಒತ್ತಡ ಆಗ್ತಾ ಇದೆ, ಸ್ವಾಮೀಜಿಗಳು ಬೇಡಿಕೆ ಆಗ್ತಾ ಇದೆ, ಬಟ್ ಸಿಎಂ ಬದಲಾವಣೆ ಆಗ್ಬೇಕಂತ ಹೇಳಿ ಓಟ್ ಕೊಟ್ಟು ಆಯ್ಕೆ ಮಾಡಿರೋರು ಯಾರು? ಎಮ್ ಎಲ್ ಎಗಳನ್ನ ಯಾರು ಆಯ್ಕೆ ಮಾಡಿದ್ದಾರೆ? ಎಮ್ ಎಲ್ ಎಗಳು ಯಾರನ್ನ ಆಯ್ಕೆ ಮಾಡಿದ್ದಾರೆ? ಎಮ್ ಎಲ್ ಎಗಳು ಆಯ್ಕೆ ಮಾಡಿರೋದು ಯಾರನ್ನ? ಶಾಸಕ ನಾಯಕ ಅಂತ ಡೆಮಾಕ್ರಸಿಯಲ್ಲಿ ಹೆಂಗೆ ಲೀಡರ್ ಎಲೆಕ್ಟ್ ಆಗ್ತಾನೆ? ಒಂದು ಪಾರ್ಟಿ ಯಾವ ಆಧಾರದ ಮೇಲೆ ಒಬ್ಬ ಲೀಡರ್ ತೀರ್ಮಾನ ಮಾಡ್ತಾರೆ? ಎಲ್ಲ ಪ್ರೊಸೀಜರ್ ಆಗಿದ್ಮೇಲೆ ಈ ಚರ್ಚೆಗಳೆಲ್ಲ ಅನವಶ್ಯಕ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.